ಕಡತನ ಭೂತಕ್ಕೆ ಸಿಕ್ಕು ಬೆಂದು ಬೆಂಡಾದ ಬಾಳೆ ಆ ದಯಾನಂದನ ಮಗಳು ಸೀತಾ. ಸೀತಾ ವಿಶ್ವ ಸೌಂದರ್ಯ ಕೂಡ ನೋಡಿ ನಾಚಿ ನೀರು. ಸೀತಾ ಏನು ನಿನ್ನ ಮೈ ಮಾಟ? ಒಂದು ಸಾರಿ ನೋಡಿದರೆ ತಲೆಯಲ್ಲಾಡಿಸು ಮುದುಕರು ಸವಿಯಬೇಕನ್ನುತ್ತಾರೆ ನಿನ್ನ ಧ್ಯೇಯ ಸುಖ. ಜಮೀನ್ದಾರಮ್ಮನ ಸಜ್ಜಿ ಮಾರಾಣಾಗಿ ನನ್ನ ತೋಳ ತಕ್ಕೆಯಲ್ಲಿ ನವಿಲ್ಲಂತೆ ನೆಲದಾಡಿ ಸುಖ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಹಂತ ಹಂತವಾಗಿ ನಿನ್ನ ಮಣಿತನ ನಾಶ ಮಾಡಿದರೆ ತಿರುದು ನನ್ನ ಹಠ. ಇತ್ತ ಕಡೆ ಬರುತ್ತಾಳೆ, ಬರಲಿ ಬರಲಿ. ಇಂದು ಈ ಜಮೀನ್ದಾರ ಕಾಮದ ಬಲಿಯಲ್ಲಿ ಬಲಿಯಾಗಲೇಬೇಕು. ನಿಲ್ಲು ಸೀತಾರಾಣಿ, ನಿಲ್ಲು. ನನ್ನನ್ನ ತಡೆದು ನಿಲ್ಲಿಸಿದ ತಾವು. ನಿನ್ನಂತ ಎಲ್ಲ ನಾರಿಯರಿಗೆ ಗೊತ್ತು ನೀವು ಶ್ರೀಮಂತ ಜಗನ್ನಾಥನ್. ಓಹೋ, ನೀವೇನಾ ಸಾಹುಕಾರ ಜಗನ್ನಾಥ್ ಅವರು? ಬರೇ ಸಾಹುಕಾರ ಅಷ್ಟೇ ಅಲ್ಲ, ಜಗನ್ನಾಥ್, ಜಮೀನ್ದಾರ್ ಜಗನ್ನಾಥ್. ಎಲ್ಲಿ ಜಮೀನ್ದಾರ ನನ್ನನ್ನು ನಿಲ್ಲಿಸಿದ ಕಾರಣ? ಹಚ್ಚು ಹಸಿರಿನ ಸೊವಿನ ತುಂಬಿಕೊಂಡು ಇಂಥ ದಟ್ಟವಾದ ಕಾಡಿನಲ್ಲಿ ಒಬ್ಬ ತರುಣಂತ ಹುಡುಗಿನ ಬಳಿ ನಿಲ್ಲಿಸಿದ ಕಾರಣ ಇರಲೇಬೇಕು ಸೀತಾ. ಅಂದ್ರೆ ನಿಮ್ಮ ಮಾತಿನ ಅರ್ಥ? ನನ್ನ ಮಾತಿನ ಅರ್ಥ ನಿನಗೆ ಹೇಗೆ ಆಗುತ್ತದೆ ಸೀತಾ? ನನ್ನ ಮಾತಿನ ಅರ್ಥ ಆಗಲಿ ಅಂದ್ರೆ ಈ ಭೂಮಿಯಲ್ಲಿ ಹೆಣ್ಣಾಗಿ ಹುಟ್ಟಿ ನೀನು ವ್ಯರ್ಥ. ನಾನು ಏನು ಹೇಳಬಲ್ಲೆ? ನೋಡಿ ಜಮೀನ್ದಾರೆ, ಅರ್ಥ ಅನರ್ಥದ ಮಾತನ್ನ ನಿಮ್ಮಿಂದ ನಾನು ಕಲಿಬೇಕಾಗಿಲ್ಲ. ಕಲಿಯುವಂತ ಹೆಣ್ಣು ನಾನಲ್ಲ. ಸುಮ್ಮನೆ ನಾನು ಹೋಗ್ಬೇಕು, ದಾರಿ ಬಿಡಿ. ಜಮೀನ್ದಾರ ಕಾಮದ ಬಲಿಯಿಂದ ತಪ್ಪಿಸಿಕೊಂಡು ಹೋಗುದು ಅಷ್ಟೊಂದು ಸುಲಭದ ಮಾತಲ್ಲ ಸೀತಾ. ಈ ಜಮೀನ್ದಾರ ಕಾಮದ ಬಲಿಯಿಂದ ಹೋಗುದು ಅಷ್ಟೊಂದು ಇದಲ್ಲ. ನೋಡಿ ಜಮೀನ್ದಾರೆ, ಒಳ್ಳೆ ಮಾತಿನಿಂದ ನೀವು ನನಗೆ ದಾರಿ ಬಿಟ್ರೆ ಸರಿ, ಇಲ್ಲವಾದ್ರೆ ನಿಮ್ಮಂತ ಕಾಮಕ ಶ್ರೀಮಂತರನ್ನ ಕಾಲಲ್ಲಿರುವ ಮೆಟ್ಟಿನಿಂದ ಹೊಡೆದು ಬುದ್ಧಿ ಕಲಿಸ್ಬೇಕಾಗತ್ತೆ. ಎತ್ತರನ್ನು 3 ಅಕ್ಷರ ಮಾತನಾಡಿದಲ್ಲಿ ನಿನ್ನಂತ ಹೆಣ್ಣುಗಳು ಕಾಲಲ್ಲಿ ಬಿದ್ದು ನನ್ನ ಕಾಲಲ್ಲಿ ಬಿದ್ದು ಒದ್ದಾಡುತ್ತಾರೆ. ನಿನ್ನಂತ ಪಡಪೋಷಿ ಹೆಣ್ಣಿಗೆ ಹೆದರುಗಂಡಲ್ಲ. ನಿನ್ನ ಬಂಡಾಚಾರ ನನಗೆ ಬೇಕಾಗಿಲ್ಲ ಸೀತಾ. ನಿನ್ನ ಮೈಯ ಸುಖ ನನಗೆ ಬೇಕು. ಬಾರಲೇ ನನ್ನ ಒಳಗು. ಅಯ್ಯೋ ದೇವ್ರೆ, ಇಂಥ ಅಗ್ನಿ ಪರೀಕ್ಷೆ ತಂದೊಡ್ಡಿದೆ ನನ್ನ ಬಾಳಿಗೆ. ಹೇಗಾದ್ರೂ ಮಾಡಿ ಇವನಿಂದ ಪಾರಾಗ್ಲೇಬೇಕು. ನನ್ನ ಶೀಲವನ್ನ ನಾನು ಕಾಪಾಡಿಕೊಳ್ಳಲೇಬೇಕು. ಹೌದು ಸೀತಾ, ವಿಚಾರ ಮಾಡ್ತಾ ನಿಂತು ವ್ಯರ್ಥ ಕಾಲ ಕಳೆಯುವ ಸಮಯ ಅಲ್ಲ. ಬಾ ಸೀತಾ, ನನ್ನ ಪ್ರೇಸಿಯಾಗಿ. ನೋಡಿ ಜಮೀನ್ದಾರ, ನಾನು ನಿಮ್ಮವಳಾಗಬೇಕು ಅಂತ ಬಹುದಿನಗಳಿಂದ ಕಾಯ್ತಾ ಇದ್ದೇನೆ. ನಾನು ನಿಜವಾಗ್ಲೂ ನಿಮ್ಮನ್ನ ಪ್ರೀತಿಸ್ತಾ ಇದ್ದೇನೆ. ಆದ್ರೆ ನಾವಿಬ್ರು ಏನಾದ್ರೂ ಈ ರೀತಿ ಕಾಮ ಕ್ರೀಡೆ ಆಡುವುದನ್ನ ನನ್ನನ್ನ ರಾಯಣ್ಣ ಏನಾದ್ರೂ ನೋಡ್ಬಿಟ್ರೆ ನಮ್ಮಿಬ್ಬರನ್ನ ಹುಗಿದು ಹುಕ್ಕಿ ಉಂಡು ಬಿಡ್ತಾನೆ ಎನ್ನುವ ಭಯ ನನಗೆ. ಭಯಪಡಬೇಡ ಸೀತಾ, ಭಯಪಡಬೇಡ. ನಿಮ್ಮಣ್ಣನಿಗೆ ಹೆದರಿ ಒರೆಸಿಕೊಳ್ಳುವ ಬಿಡುವ ಪುಂಡ ಗಂಡ ನಾನಲ್ಲ. ಬಾರಲೇ ನನ್ನವಳಾಗು. ಆತರ ಪಡಬೇಡಿ ರಾಜ. ನೋಡಿ, ನಾನು ಯಾವತ್ತಿದ್ರು ನಿಮ್ಮವಳೇ ಅಲ್ವೇ. ಇವತ್ತು ನನ್ನ ತಂದೆ ಹೊಲದಲ್ಲಿ ಹೊಟ್ಟೆ ಹಸಿವಾಗಿದೆ ಅಂತ ಅನ್ಸುತ್ತೆ. ಅದಕ್ಕೆ ನಾನು ಬುದ್ಧಿ ಕೊಟ್ಟು ಬರ್ಲಿಕ್ಕೆ ಅಂತ ಹೊರಟಿದ್ದೇನೆ. ಸಮಯವಾದ್ರೆ ನನ್ನ ಅಪ್ಪ ಇಲ್ಲಿಗೆ ಬಂದ್ರು ಬರಬಹುದು. ಸೀತಾ, ಕಾಮದ ಹಸಿವಿನ ದಾಹ ತೀರಿಸಿಕೊಳ್ಳು. ಪುಂಡ ಬಿಡುವ ಗಂಡಲ್ಲ. ನನಗೆ ಕಾಮದ ಹಸಿವಿನ ದಾಹ ತೀರಿಸಿ ಇಲ್ಲಿಂದ ನಿನಗೆ ಹೋಗುವ ಅವಕಾಶ ಇಲ್ಲಾದರೆ ಒಂದು ಗೀತೆಯನ್ನು, ಈ ಜಮೀನ್ದಾರ ಮನೆತನ ಒಂದು ಗೀತೆಯನ್ನ ಹಾಡು. ಏನು ಹಾಡ? ನನಗೆ ಹಾಡ್ಲಿಕ್ಕೆ ಬರೋದಿಲ್ಲ. ಹಾಡಿದರೆ ನಿನ್ನೆ ಸುಮ್ಮನೆ ಬಿಡ್ತಿರು ಅಂತ ತಿಳಿದಿರಲಿ. ಈಗಲೇ ನಿನ್ನ ಶೀಲಾರಣ ಮಾಡಿ
ನಿನ್ನ ಕೈ ಬಿಡುತ್ತೇನೆ. ನಿನಗೆ ಹಾಡು ಮೇಲೋ ಇಲ್ಲ ಶೀಲ ಮೇಲೋ? ಬೇಡಿ ಬೇಡಿ, ನನಗೆ ಹಾಡಿನಿಗಿಂತ ನನ್ನ ಶೀಲವೇ ನನಗೆ ಮುಖ್ಯ. ನಿಮ್ಮಿಷ್ಟದಂತೆ ಆಡ್ತೀನಿ. ನನ್ನಿ ಮನಸ್ಸು ಮಾಯವಾಯಿತು ನಿನ್ನ ಕಂಡಾಗ, ಉನ್ನತನಾಗಿ ಬಿಟ್ಟೆ ನೀನು ನನ್ನಾಗ. ಸಾಯಂಕಾಲ ನನ್ನ ಕುಡಿದುಕೊಳ್ಳಿ ತಟ್ಟೆಗೆ ಬಂದ್ಬಿಡು, ನಾನು ಕಾಯ್ತಾ ಇರ್ತೀನಿ. ನನಗೇಕೋ ಇವಳ ಮೇಲೆ ಭರೋಸೆನೇ ಇಲ್ಲ. ಇಂಥ ಸಮಯ ತಪ್ಪಿಸಿಕೊಂಡರೆ ನನಗೆ ಅಂದು ಸಿಗಲಾರದು. ಈಗಲೇ ಸವಿಲೇಬೇಕು ಇವಳ ಧ್ಯೇಯ. ನಾವಿಬ್ಬರು ಒಂದಾಗೋಣ. ನಡೆ ಸೀತಾ, ಕೆಂದಿಗೆ ಮನೆಯಲ್ಲಿ ಹೋಗಿ ನಾವಿಬ್ಬರು ನವಿಲಿನಂತೆ ಸುಖ ಹಂಚಿಕೊಳ್ಳೋಣ. ಅಯ್ಯೋ ದೇವ್ರಿ, ಇದೆಂತ ಅಗ್ನಿ ಪರೀಕ್ಷೆ! ಇವನ ಜೊತೆ ಹಾಡಿಕೊಂಡು ಹೇಗಾದ್ರೂ ಮಾಡಿ ನಾನು ತಪ್ಪಿಸ್ಕೊಳ್ಬೇಕು ಅಂದ್ರೆ ಇವನು ನನ್ನನ್ನ ಬಿಡುವಂತೆ ಕಾಣ್ತಿಲ್ಲ. ಹೇಗಾದ್ರೂ ಮಾಡಿ ಇವನಿಂದ ಪಾರಾಗ್ಲೇಬೇಕು. ಹಾ ಜಮೀನ್ದಾರೆ, ನನ್ನ ರಾಯಣ್ಣ ಇದ್ದಾನಲ್ಲ, ಅವನು ಕುರಿ ಮರಗನ್ನ ಹೊಡೆದ್ಕೊಂಡು ಎತ್ತ ಕಡೆನೆ ಬರ್ತಾ ಇದ್ದಾನೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ. ಮೋಸ ಮಾಡಿ ತಪ್ಪಿಸಿಕೊಂಡು ಓಡಿ ಹೋದಲೇ ಈ ಜಮೀನ್ದಾರನ ತಪ್ಪಿಸಿಕೊಂಡು ಓಡಿ ಹೋದ ಮಾತ್ರಕ್ಕೆ ನಿನ್ನ ಶೀಲ ಉಳಿತೆಂದು ತಿಳಿಯಬೇಡ. ಮುಂದೊಂದು ಅಂಗಾಂಗದ ನಿನ್ನ ದೇಹನು ಅಂಗಾಂಗದ ಮುಚ್ಚಿಟ್ಟು ನನ್ನ ಆಸೆ ಆಕಾಶ ನನ್ನ ಹೆಸರು ಜಮೀನ್ದಾರ್ ಜಗನ್ನಾಥನೇ ಅಲ್ಲ.